ರೈತರ ಜನಗಳು ಹೆಂಗಲ್ಲಿ ಜನಗಳು ಹೆಂಗ ಚೆನ್ನಾಗಿದ್ರೆ ಮಾತಾಡ್ತಾರೆ, ಚೆನ್ನಾಗಿಲ್ದ್ರು ಮಾತಾಡ್ತಾರೆ. ಆಮೇಲೆ ಚೆನ್ನಾಗಿದ್ರೆ ಏನಂತಾರೆ, ಚೆನ್ನಾಗಾದ್ರ ಅಂತಾರೆ, ಚೆನ್ನಾಗಿಲ್ದ್ರೆ ಅಂತ ಅವ್ರಲ್ಲಿ ಏನೈತಿ ಅಂತಾರೆ. ಜನಗಳು ಇಷ್ಟೇ. ಈಗ ರೊಕ್ಕಕ್ಕೆ ಬೆಲೆ ಜಾಸ್ತಿನಾ ಮನುಷ್ಯರಿಗೆ ಬೆಲೆ ಜಾಸ್ತಿ? ರೊಕ್ಕ ಜಾಸ್ತಿ ಇವಾಗ. ಮನುಷ್ಯರಿಗೆ ಬೆಲೆ ಇಲ್ಲ, ರೊಕ್ಕ ಇದ್ರೆ ಮಾತಾಡಿದ್ವಿ ಇವಾಗ. ಅದೇ ರೊಕ್ಕ ಬಾರ್ದು ಅವ್ರದ್ದೇನು ಅವ್ರದ್ದೇನು ಅಂತಾರೆ. ಅದೇ ರೊಕ್ಕ ಮಾಡಿದ್ರೆ ರೊಕ್ಕ ಇದಾವ ಅವ್ರಲ್ಲಿ ಅಂತಾರ. ಹಂಗ ಮತ್ತೆ ರೊಕ್ಕ ಮಾಡಿದ್ರು ಕೂಡ ಮತ್ತೆ ಒಂದ್ ಕಿತ್ಲಾನೆ ರೊಕ್ಕ ಇದಾವ, ಹಂಗ ಮಾತಾಡ್ತಾರೆ, ಹಿಂಗ ಮಾತಾಡ್ತಾರೆ ಅಂತಾರೆ. ಎಲ್ಲದಕ್ಕೆ ಜನಗಳು ಮಾತಾಡ್ತಾರೆ. ಎದಕ್ ಮಾತಾಡಲ್ಲ? ಎಲ್ಲದಕ್ಕೂ ಮಾತಾಡ್ತಾರೆ, ಸಾರಿಸ್ತಾರೆ ಎಲ್ಲ. ಅಷ್ಟೇ, ಬಾರಿಗೆ ತಗೊಂಡು ಸಾರಿಸ್ತಾರೆ. ಹಿಂದೆ ಇನ್ನೊಬ್ರು ಈಗ ನಮ್ಮಲ್ಲಿ ನಿಂತು ಮಾತಾಡ್ತಾರೆ, ಮತ್ತೆ ಅವರಲ್ಲಿ ಹೋಗಿ ಮತ್ತೆ ಅವರಲ್ಲಿ ಅಂತ ಮಾತಾಡ್ತಾರೆ. ಆ ತರ ಇವಾಗ ಜನ ಇರೋದು. ಓಕೆ, ಥ್ಯಾಂಕ್ ಯು.